ಕುಮಟಾದಲ್ಲಿ ಸಂತೆ ವೇಳೆ ರಸ್ತೆ ಬದಿಯಲ್ಲಿ ಕುಳಿತು ವ್ಯಾಪಾರ ಮಾಡುವುದರಿಂದ ಸಮಸ್ಯೆ ತಲೆದೋರುತ್ತಿತ್ತು. ಹೀಗಾಗಿ ಈ ಸಮಸ್ಯೆಗೆ ಬ್ರೇಕ್ ಹಾಕಲು ಎಪಿಎಂಸಿ ಕ್ರಮ ಕೈಗೊಂಡಿದ್ದು ಸುಸಜ್ಜಿತವಾದ ಸಂತೆ ಮಾರುಕಟ್ಟೆಯನ್ನು ನಿರ್ಮಿಸಿದೆ. ಇಂದು ಸಚಿವ ಆರ್ ವಿ ದೇಶಪಾಂಡೆ ನೂತನ ಸಂತೆ ಮಾರುಕಟ್ಟೆಯನ್ನು ಉದ್ಘಾಟಿಸಿದರು. ಕೃಷಿ ಮಾರಾಟ ಇಲಾಖೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕುಮಟಾದ 2013-14 ಸಾಲಿನ ಹೆಚ್ಚುವರಿ ಯೋಜನೆಯಡಿಯಲ್ಲಿ ಅನುಮೋದನೆಗೊಂಡಿರುವ ಎಪಿಎಂಸಿ ಮುಖ್ಯ ಮಾರುಕಟ್ಟೆ ಪ್ರಾಂಗಣದಲ್ಲಿ ನಿರ್ಮಿಸಿರುವ ನೂತನ ಸಂತೆ ಕಟ್ಟೆಯ ಉದ್ಘಾಟನೆಯನ್ನ ಸಚಿವ ಆರ್ ವಿ ದೇಶಪಾಂಡೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಸಚಿವ ಆರ್ ವಿ ದೇಶಪಾಂಡೆ, ಸಂತೆ ವೇಳೆ ರಸ್ತೆ ಮೇಲೆ ಕುಳಿತುಕೊಂಡು ವ್ಯಾಪಾರ ಮಾಡುವುದರಿಂದ ಸಮಸ್ಯೆ ತಲೆದೋರುತ್ತಿತ್ತು. ಈಗ ಸುಸಜ್ಜಿತವಾದ ಸಂತೆ ಮಾರ್ಕೆಟ್ ನಿರ್ಮಾಣ ಮಾಡಲಾಗಿದೆ. ಹಾಗೆಯೇ ಎಪಿಎಂಸಿ ರೈತರ ಸಂಸ್ಥೆಯಾಗಿದ್ದು ರೈತರಿಗೆ ಯೋಗ್ಯವಾದ ದರ ಸಿಗಬೇಕು. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಮೂಲ ಸೌಕರ್ಯಗಳನ್ನು ನಿರ್ಮಾಣ ಮಾಡಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖವಾಗಿದೆ ಎಂದರು. ನೇಬಾರ್ ಸಹಾಯದಿಂದ ಅಂದಾಜು 1 ಕೋಟಿ ರೂಪಾಯಿಯಲ್ಲಿ 2 ಸಂತೆ ಮಾರ್ಕೆಟ್ ಸಂತೆ ಮಾರುಕಟ್ಟೆ 2 ಸ್ಟಾಲ್ಸ್ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಮುಖ್ಯವಾಗಿ ಗುರುವಾರ ಸಂತೆ ಏನಿದೆ, ಗುರುವಾರ ಸಂತೆ ಆಗೋ ದಿನ ಎಲ್ಲರೂ ರಸ್ತೆ ಮೇಲೆ ಕೂಡುತ್ತಿದ್ರು. ಹಾಗಾಗಿ ಸಮಸ್ಯೆಗಳು ಆಗ್ತಿತ್ತು, ಅವು ಅನಾನುಕೂಲತೆ ಆಗ್ತಿತ್ತು. ಆ ದಿಕ್ಕಿನಲ್ಲಿ ಕುಮಟಾ ಎಪಿಎಂಸಿ ಅವರು ಮಾರ್ಕೆಟಿಂಗ್ ಬೋರ್ಡ್ ಸರ್ಕಾರದಿಂದ ನೇಬಾರ್ ಸಂಸ್ಥೆಗೆ ಸಂಪರ್ಕಿಸಿ ಅವ್ರ ಕಡೆಯಿಂದ ಅನುದಾನ ಮಂಜೂರು ಮಾಡಿ ಒಂದು ಸುಸಜ್ಜಿತವಾದ ಸಂತೆ ಮಾರ್ಕೆಟಲ್ಲಿ ಇದು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರ ನಾನು ಅಭಿನಂದಿಸ್ತಾ ಇದೆ. ಕುಮಟಾ ಎಪಿಎಂಸಿ ಅಂದರೆ ಬಹಳ ಆದರ್ಶವಾದ ಎಪಿಎಂಸಿ. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ನೂತನ ಸಂತೆ ಮಾರುಕಟ್ಟೆ ನಿರ್ಮಾಣಕ್ಕೆ ಕಾರಣರಾದವರಿಗೆ ಧನ್ಯವಾದ ಸಲ್ಲಿಸಿದರು. ನಮ್ಮದು ಕೃಷಿ ಪ್ರಧಾನ ದೇಶ, ಹಾಗೆಯೇ ಕುಮಟಾ ತಾಲೂಕು ಕೂಡ ಕೃಷಿ ಪ್ರಧಾನ ತಾಲೂಕು. ಇಡೀ ರಾಜ್ಯದಲ್ಲೇ ವಿಶಿಷ್ಟವಾದ ಬೆಳೆಗಳು ನಮ್ಮಲ್ಲಿದೆ. ಈ ಭಾಗದಲ್ಲಿ ಮುಖ್ಯವಾಗಿ ಈರುಳ್ಳಿ ಕಗ್ಗಭತ್ತ ಬೆಳೆಯುತ್ತಿದ್ದೇವೆ. ಆದರೆ ಇದಕ್ಕೆ ಬೇಕಾದ ಸವಲತ್ತುಗಳಿಲ್ಲ, ಅದಕ್ಕೆ ಕೋಲ್ಡ್ ಸ್ಟೋರೇಜ್ ಘಟಕ ಬೇಕಾಗಿದೆ ಎಂದರು. ನಿರ್ಮಾಣ ಮಾಡಿಕೊಟ್ಟ ಈ ಒಂದು ಎಪಿಎಂಸಿಯ ಅಧ್ಯಕ್ಷರಿಗೆ ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಕುಮಟಾ ನಗರದ ವತಿಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ದೇಶ ಇವತ್ತು ಕೃಷಿ ಪ್ರಧಾನವಾದಂಥ ದೇಶ, ಹಾಗೆ ಕುಮಟಾ ತಾಲೂಕು ಸಹ ಕೃಷಿಗೆ ಬಹಳ ಪ್ರಮುಖವಾದಂಥ ಒಂದು ತಾಲೂಕು ಅನ್ನುವಂಥದ್ದನ್ನು ನಾನು ಮೊನ್ನೆ ಸಚಿವರಲ್ಲಿ ನಿವೇದನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿಯೇ ಒಂದು ವಿಶಿಷ್ಟವಾದಂಥ ಕೃಷಿ ಬೆಳೆಗಳು ನಮ್ಮ ತಾಲೂಕಿನಲ್ಲಿ ಬರ್ತಾ ಇರುವಂಥದ್ದು ಬಹುಶಃ ಮೊನ್ನೆ ಸಚಿವರ ಗಮನಕ್ಕೂ ಬಂದಿರಬಹುದು. ಮುಖ್ಯವಾಗಿ ಈ ಭಾಗದಲ್ಲಿ ನಾವು ಈರುಳ್ಳಿಯನ್ನು ಬೆಳೀತಾ ಇದ್ದೇವೆ. ಆದರೆ ಅದಕ್ಕೆ ಬೇಕಾದಂಥ ಸವಲತ್ತುಗಳು ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಸಬ್ಸಿಡಿಯನ್ನು ಕೊಡುವುದರ ಮೂಲಕ ಅವರು ಇನ್ನೂ ಹೆಚ್ಚಿನ ಈರುಳ್ಳಿಯನ್ನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ ಸಹ ಬೇಕಾಗಿದೆ ಅನ್ನುವಂಥದ್ದನ್ನು ನಾನು ವಿಧಾನಸಭೆಯಲ್ಲೂ ಸಹ ನಾನು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಪ್ರಶ್ನೆಯನ್ನು ನಾನು ಕೇಳಿದ್ದಿದೆ. ಎಪಿಎಂಸಿ ಅಧ್ಯಕ್ಷರಾದ ರಾಮನಾಥ್ ಶ್ರೀಧರ್ ಶಾನ್ಬಾಗ್, ಸದಸ್ಯರಾದ ಅರವಿಂದ್ ಪೈ ಮುಂತಾದವರು ಇದ್ದರು. ವಿಸ್ಮಯ ನ್ಯೂಸ್, ಕುಮಟಾ.